ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಯಿತು ಪುಡಿ ರೌಡಿಗಳ ಹಾವಳಿ. ಕೈಯಲ್ಲಿ ಡ್ರ್ಯಾಗರ್ ಹಿಡಿದು ಮಾಲೀಕರ ಮೇಲೇನೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಸಿಲಿಕಾನ್ ಸಿಟಿಯಲ್ಲಿ ಪುಡಿ ರೌಡಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಕೈಯಲ್ಲಿ ಡ್ರ್ಯಾಗರ್ ಹಿಡ್ಕೊಂಡು ಮಾಲೀಕರ ಮೇಲೇನೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಮುಂದಾಗ್ತಾರೆ. ಮಾಲೀಕರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಈ ಒಂದು CCTV ದೃಶ್ಯ ಕೂಡ ಲಭ್ಯ ಆಗಿದೆ. ನಿನ್ನೆ ರಾತ್ರಿ 10 ಗಂಟೆಗೆ ನಡೆದ ಘಟನೆ ಇದು. KP ಅಗ್ರಹಾರದ ಬೇಕರಿಯಲ್ಲಿ ನಡೆದಿರೋ ಘಟನೆ ಇದು. ಕುಡಿದ ಜ್ಯೂಸ್ಗೆ ಬಿಲ್ ಕೇಳಿದ್ದಕ್ಕೆ ಮಾಲೀಕರ ಮೇಲೇನೆ ಹಲ್ಲೆಗೆ ಯತ್ನಿಸಿದ್ದಾರೆ. ಅಂದರೆ ಅಲ್ಲಿ ಜ್ಯೂಸ್ ಕುಡಿತಾರೆ, ಜ್ಯೂಸ್ ಕುಡಿದ್ಮೇಲೆ ಅದಕ್ಕೆ ದುಡ್ಡು ಕೊಡಪ್ಪ ಅಂತ ಕೇಳಿದ್ದಕ್ಕೆ ಆ ಬೇಕರಿ ಓನರ್ ಮೇಲೇನೆ ಹಲ್ಲೆ ಮಾಡೋದಕ್ಕೆ ಅಂತ ಮುಂದಾಗ್ತಾರೆ. ಕುಡಿದ ಮತ್ತಿನಲ್ಲಿ ಏರಿಯಾದ ಬೇಕರಿ, ಹೋಟೆಲ್, ಸಣ್ಣ ಪುಟ್ಟ ಅಂಗಡಿಗಳಿಂದ ಹಫ್ತ ಕೇಳ್ತಾ ಇದ್ರಂತೆ. ಮಾಮೂಲಿಗಾಗಿ ಬೇಡಿಕೆ ಇಟ್ಟು ಬೆದರಿಕೆ ಒಡ್ತಾ ಇದ್ರಂತೆ, ಹಾಕ್ತಾ ಇದ್ರು ಅನ್ನೋ ಒಂದು ಆರೋಪ ಕೂಡ ಇವರುಗಳ ಮೇಲೆ ಕೇಳಿಬರ್ತಾ ಇದೆ. ಕಳೆದ 3 ತಿಂಗಳಿಂದಲೂ ಕೂಡ ಬೇಕರಿ ಮಾಲೀಕನಿಗೆ ಇದೇ ರೀತಿಯಾಗಿ ಕಿರಿಕಿರಿ ಮಾಡ್ತಾ ಇದ್ರಂತೆ ಈ ಪುಡಿ ರೌಡಿಗಳ ತಂಡ. ನೋಡಿ, ಡ್ರ್ಯಾಗರ್ ಹಿಡ್ಕೊಂಡು ಬಂದು ಈ ರೀತಿಯಾಗಿ ಏಕಾಏಕಿ ಹಲ್ಲೆ ಮಾಡೋದಕ್ಕೆ ಅಂತ ಮುಂದಾಗ್ತಾರೆ. ಸೊ ಪುಡಿ ರೌಡಿ ಸ್ವಾಮಿಗೌಡ ಅನ್ನೋರಿಗೆ ಸೇರಿದಂತ ಪುಡಿ ರೌಡಿಗಳ ಅಟ್ಟಹಾಸ ಜಾಸ್ತಿ ಆಗಿದೆ. ಅಲ್ಲಿದ್ದಂತಹ ಸ್ವಾಮಿಗೌಡ ಅನ್ನೋರಿಗೆ ಸೇರಿದಂತಹ ಬೇಕರಿ ಇದು. ನಿನ್ನೆ ರಾತ್ರಿ 10 ಗಂಟೆ ಸುಮಾರಿಗೆ ನಡೆದಿರೋ ಘಟನೆ ಇದು. ಬೇಕರಿಗೆ ಬರೋದು, ಏನು ಬೇಕೋ ಅದನ್ನು ತಿಂದು ಹಣ ಕೊಡದೆ ಹೋಗೋದು. ನಿನ್ನೆ ರಾತ್ರಿ ಕೂಡ ಇದೇ ರೀತಿಯಾಗಿ ಬೇಕರಿಗೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಬೇಕರಿಯಲ್ಲಿ ಬೇಕಾದ್ದನ್ನು ತಿಂದಿದ್ದಾರೆ, ಆರ್ಡರ್ ಮಾಡಿದ್ದಾರೆ. ನಂತರದಲ್ಲಿ ದುಡ್ಡು ಕೇಳಿದ್ದಕ್ಕೆ ಬೇಕರಿಯ ಓನರ್ಗೆನೆ ಮಾಲೀಕನಿಗೆ ಬೆದರಿಕೆ ಹಾಕಿ ಡ್ರ್ಯಾಗರ್ ತೋರಿಸಿ ಹಲ್ಲಿಗೆ ಯತ್ನಿಸಿದ್ದಾರೆ ಈ ಪುಡಿ ರೌಡಿಗಳು. ಇದೇ ದೃಶ್ಯ CCTVಯಲ್ಲೂ ಕೂಡ ಸರಿಯಾಗಿದೆ. ಆ ದೃಶ್ಯದಲ್ಲಿ ನಾವು ಕೂಡ ಗಮನಿಸ್ತಾ ಇದ್ದೀವಿ. KP ಅಗ್ರಹಾರ ಠಾಣಾ ವ್ಯಾಪ್ತಿಯ ಬೇಕರಿಗಳಲ್ಲಿ ಇದೇ ರೀತಿ ಕಿರಿಕ್ ಮಾಡಿ ಹಫ್ತ ಕೇಳೋದಕ್ಕೆ ಶುರು ಮಾಡಿದ್ರಂತೆ ಈ ಪುಡಿ ರೌಡಿಗಳು. ಸದ್ಯ ಘಟನೆಗೆ ಸಂಬಂಧಪಟ್ಟಂತೆ KP ಅಗ್ರಹಾರ ಠಾಣೆಗೆ ದೂರು ನೀಡಿದ್ದಾರೆ ಈ ಬೇಕರಿ ಮಾಲೀಕ. KP ಅಗ್ರಹಾರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನನ್ನ ಮಗ ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.